ತಿವಾರಿ ಸಚಿವರಾದಂತಹ ಶ್ರೀ ಜೆ ಸಿ ಮಾಧುಸ್ವಾಮಿ ಅವರು ದಯಮಾಡಿದ್ದಾರೆ. ಅವರು ಮೆಲನ ಕುರಿತು ಮಾತಾಡಬೇಕು ಅಂತ ಕೇಳ್ಕೊಂತಾರೆ. ಒಂದು ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಒಂದು 100 ಕೇಸ್ ಮಾಡಿದ್ರೆ 40-45 ಜನ ಪಾಸಿಟಿವ್ ಬರುವಂತ ಪರಿಸ್ಥಿತಿ ಇತ್ತು. ನಮ್ಮ ಇಡೀ ಎಲ್ಲ ಆಸ್ಪತ್ರೆ ವ್ಯವಸ್ಥೆ, ನಮ್ಮೆಲ್ಲ ಕೋವಿಡ್ ಕೇರ್ ಸೆಂಟರ್ಗಳ ವ್ಯವಸ್ಥೆನ ನೋಡಿ ನಾವೇನಾದ್ರು ಇವ್ರನ್ನೆಲ್ಲ ಕೋವಿಡ್ ಕೇರ್ ಸೆಂಟರ್ ಶಿಫ್ಟ್ ಮಾಡಬೇಕಂದ್ರೆ ನಮ್ಮ ಹತ್ರ ಅನುಕೂಲಗಳೇ ಇರಲಿಲ್ಲ ಅವತ್ತು. ಹಾಗಾಗಿ ಬಹಳ ಹೊತ್ತನ್ನ ಹೋಮ್ ಕ್ವಾರಂಟೈನ್ ಮಾಡಿ ಅಂತ ಕೊಟ್ವಿ. ಅದು ನಮಗೆ ಪ್ರತಿಕೂಲವಾಗಿ ವರ್ತಿಸ್ತು. ಅವ್ರ ಮನೇಲಿದ್ದವರು ಪಾಪ ಎಲ್ಲ ಪಾಸಿಟಿವ್ ಆಗೋದು, ಅವ್ರಿಗೆ ಅದ್ರ ಜವಾಬ್ದಾರಿ ಅರಿವಿಲ್ಲದೆ ಅವ್ರವ್ರ ಜೊತೆ ಸೇರಿ ಅವ್ರಿಗೂ ಕೋವಿಡನ್ನ ಹಂಚೋ ಕೆಲಸನ ಮಾಡಿದ್ರು. ಆ ಟೈಮಲ್ಲಿ ಬಹುಶಃ ಸೊಗಡು ಶಿವಣ್ಣವರು, ಶೇಖರಪ್ಪನವರು ಇವರೆಲ್ಲ ನನ್ನನ್ನು ಇಲ್ಲಿ ಕರ್ಕೊಂಬಂದು ನೀವು ಅಂದರೆ ಇದೊಂದು ಕೋವಿಡ್ ಆಸ್ಪತ್ರೆ ಮಾಡೋಣ ಅಂತ ಮಾಡಿದ್ವಿ, ನಿಮ್ಮ ಅಭಿಪ್ರಾಯ ಕೊಡಿ ಅಂದರು. ದಯವಿಟ್ಟು ಮಾಡಿ ಅಂತ ಕೇಳ್ಕೊಂಡ್ವಿ. ಆಮೇಲೆ ಕೋವಿಡ್ ಆಸ್ಪತ್ರೆಗಳನ್ನ ನಾವು ಬೇರೆ ಕಡೆ ಮೇಂಟೈನ್ ಮಾಡಲಿಕ್ಕೆ ಆಗಿದ್ದರಿಂದ ಇದನ್ನು ಕೋವಿಡ್ ಕೇರ್ ಸೆಂಟರ್ ಮಾತ್ರ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿ ಜೊತೆ ಜೊತೆಗೆ ಸ್ವಲ್ಪ ಆಕ್ಸಿಜನ್ ಸಪ್ಲಿಮೆಂಟ್ ಕೊಟ್ಕೊಂಡು ಹೋಗ. ಸಿಂಪ್ಟಮ್ ಬಂದರೆ ಜ್ವರನೋ, ತಲೆನೋವು, ಮೈಕೈ ನೋವು, ಸಿಹಿನೋ, ನೆಗಡಿನೋ, ಒಂದ್ಸಲ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕು. ನಾವೇನು ಪರವಾಗಿಲ್ಲ ಬಿಡಿ, ನನಗೆ ಯಾಕೋ ಬೇರೆ ಕಾರಣ ಜ್ವರ ಬಂದಿದೆ, ತಲೆನೋವು ಬಂದಿದೆ ಅಂತೇಳಿ ನಮ್ಮಷ್ಟಕ್ಕೆ ನಾವೇ ಭಾವಿಸ್ಕೋಬಾರ್ದು. ಅದನ್ನು ಡಾಕ್ಟ್ರಿಂದ ಕನ್ಫರ್ಮ್ ಮಾಡಿಸ್ಕೊಂಬಿಟ್ರೆ ಸಾಕು. ನಾವಲ್ಲಾದ್ರೂ ಅಲ್ಲಿ ಹೋದವ್ರಿಗೆ ಸಿಂಪ್ಟಮ್ಯಾಟಿಕ್ ಇದ್ರೆ ಒಂದು ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಅಂತ ಮಾಡ್ತೀವಿ. 5-10 ನಿಮಿಷದೊಳಗೆ ಒಂದು ಲಿಟ್ಮಸ್ ಅಂತ ಒಂದು ಪೇಪರ್ ಕೊಡ್ತೀವಿ, ಹಿಂಗೆ ಇಟ್ಟು ನೋಡಿದ್ರೆ ನಿಮಗೆ ಕೋವಿಡ್ ಆಯಿತು ಅಂತ ತೀರ್ಮಾನ ಆಗುತ್ತೆ. ಅಕಸ್ಮಾತ್ ಕೋವಿಡ್ ಇದ್ರೆ ಆ ಮನೆಯವ್ರನ್ನ ಕ್ವಾರಂಟೈನ್ ಮಾಡಿ ಅದಾದ 5 ದಿವಸ ಅಥವಾ 6 ದಿವಸಕ್ಕೆ ಟೆಸ್ಟ್ ಮಾಡ್ತೀವಿ. ಯಾಕೆಂದ್ರೆ ಇದರ ಇನ್ಕ್ಯುಬೇಷನ್ ಪೀರಿಯಡ್ ಈ ವೈರಸ್ದು 5-6 ದಿವಸ ಇರುತ್ತೆ. ನನಗೆ ಕೋವಿಡ್ ಬಂದೈತೆ, ಕೋವಿಡ್ ಬಂದೈತೆ, ನಾನು ಪಾಸಿಟಿವ್ ಅನ್ನೋದು ಅದನ್ನ ಮರ್ತು ಬಿಡ್ಬೇಕು. ಒಂದು 4-5 ದಿವಸ ನಾವು ಕೂಡ ಔಷಧಿ ಸೇವನೆ ಮಾಡ್ಕೊಂಬಿಟ್ರೆ ಕೋವಿಡ್ ಸರ್ವೇ ಸಾಮಾನ್ಯವಾಗಿ ಹಿಡಿದೋಗುತ್ತೆ.